ಸಮಾಜದ ಸುರಕ್ಷತೆ ಹಾಗೂ ಹಿತ ಕಾಪಾಡುವಲ್ಲಿ ಶ್ರೇಷ್ಠ ಕ್ಷೇತ್ರ ಪೊಲೀಸ್ ಇಲಾಖೆಯಂತಾಗಿದೆ. ಸಮಾಜದಲ್ಲಿ ಶಿಸ್ತನ್ನ ಕಾಪಾಡುವ ಜೊತೆಗೆ ರಕ್ಷಣೆ ಮಾಡುವ ಅವಕಾಶಕ್ಕೊಂದು ದಾರಿ ಪೊಲೀಸ್ ಆಕಾಂಕ್ಷಿಗಳ ತರಬೇತಿ ಕಾರ್ಯಾಗಾರದಿಂದ ಜಿಲ್ಲೆಯ ಯುವ ಪ್ರತಿಭೆಗಳಿಗೆ ದೊರಕಿದೆ ಎಂದು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಅಭಿಪ್ರಾಯಿಸಿದ್ದಾರೆ. ಮಂಗಳೂರಿನ ಸಂತ ಅಲೋಶಿಯಸ್ ಗೊಂಜಾಕಾ ಸ್ಕೂಲ್ನ ಸಭಾಂಗಣದಲ್ಲಿ ಮಂಗಳೂರು ನಗರ ಪೊಲೀಸ್ ವತಿಯಿಂದ ಪೊಲೀಸ್ ಆಕಾಂಕ್ಷಿಗಳಿಗಾಗಿ ನಡೆದ ಒಂದು ತಿಂಗಳ ತರಬೇತಿ ಕಾರ್ಯಾಗಾರದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ಬಾಲ್ಯಾವಸ್ಥೆಯಲ್ಲಿ ಸಹಜವಾಗಿ ಬಹುತೇಕ ಮಕ್ಕಳಿಗೆ ತಾವು ಮುಂದೆ ಪೊಲೀಸ್ ಆಗಬೇಕೆಂಬ ಬಯಕೆ ಇರುತ್ತದೆ. ಆದರೂ ಪ್ರೌಢಾವಸ್ಥೆಗೆ ತಲುಪಿದಾಗ ಸುಖಕರ ಬದುಕಿನ ಆಕಾಂಕ್ಷೆಯು ಪೊಲೀಸ್ ಇಲಾಖೆಗೆ ಸೇರುವ ಆಸಕ್ತಿಯಿಂದ ವಿಮುಖಗೊಳಿಸುತ್ತದೆ. ಆದರೆ ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿರುವವರು ತಮ್ಮ ಸ್ವಇಚ್ಛೆಯಿಂದ ತರಬೇತಿಗೆ ಮುಂದಾಗಿರುವುದರಿಂದ ಸಮಾಜದ ಋಣ ತೀರಿಸಲು ಇದೊಂದು ಉತ್ತಮ ಅವಕಾಶಕ್ಕೆ ದಾರಿಯಾಗಲಿದೆ ಎಂದು ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಹೇಳಿದರು. ಪೊಲೀಸ್ ಆಕಾಂಕ್ಷಿಗಳ ತರಬೇತಿ ಶಿಬಿರವನ್ನ ನಾವು ನಡೆಸ್ತಾ ಇದ್ದೇವೆ. ನೀವು ಪೊಲೀಸ್ ಆಕಾಂಕ್ಷಿಗಳು, ಯಾಕೆ ಪೊಲೀಸ್ ಆಕಾಂಕ್ಷಿಗಳಾಗಿದ್ದೀರಿ ಅನ್ನೋದೇ ಒಂದು ಸಣ್ಣ ಪ್ರಶ್ನೆ. ನಮ್ಮ ಕ್ಷೇತ್ರಕ್ಕೆ ಅನೇಕ ಮಂದಿ ಬರ್ತಾರೆ, ಬಂದಾಗ ಮಕ್ಕಳನ್ನು ಎದುರಿಟ್ಟು ಸ್ವಾಮಿ ಇವನು ಓದೋದೆಲ್ಲ ಸ್ವಲ್ಪ ಬುದ್ಧಿ ಹೇಳಿ ಅಂತ ಹೇಳ್ತಾರೆ. ಏನು ಬುದ್ಧಿ ಹೇಳೋರು, ಓದಿ ಓದಿ ಅಂತಂದ್ರೆ ಅವ್ರ ತಂದೆ ತಾಯಿ ಹೇಳಿ ಹೇಳಿ ಸಾಕಾಗಿರ್ತೀನಿ. ನಾನು ಮತ್ತೆ ಯಾಕೆ ಹೇಳೋದು ಅಂತ ಅವ್ರು ಕೇಳ್ತೀನಿ. ಏನಾಗಬೇಕು ಅಂತ, ನಾನು ಡಾಕ್ಟರ್ ಆಗಬೇಕು, ನಾನು ಇಂಜಿನಿಯರ್ ಆಗಬೇಕು ಅಂತ. ಅಲ್ಲಪ್ಪ, ಎಂಟನೇ ಕ್ಲಾಸಲ್ಲಿ ನೀನು ಓದೋದಿಲ್ಲ ಅಂತ ಹೇಳ್ತೀನಿ, ಡಾಕ್ಟರ್ ಹೇಗಾಗ್ತೀನಿ, ಇಂಜಿನಿಯರ್ ಹೇಗಾಗ್ತೀನಿ ಅಂತಂದರೆ ಅವ್ರು ಸರ ಸುಮ್ಮನಿಂದ ಹೋಗ್ಬಿಡ್ತಾರೆ. ಕೆಲವರು ನೇರವಾಗಿ ನೀವೇನಾಗಬೇಕು, ಪೊಲೀಸ್ ಆಗಬೇಕು ಅಂತ. ಸಣ್ಣ ವಯಸ್ಸಲ್ಲಿ ಪೊಲೀಸು ಮತ್ತು ಮಿಲಿಟ್ರಿ ಮತ್ತು ಇತರ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗಬೇಕು ಅಂತ, ಬಹಳ ಮಕ್ಕಳಿಗೆ ಸಣ್ಣ ವಯಸ್ಸಲ್ಲಿ ತಾವು ಪೊಲೀಸ್ ಆಗಬೇಕು ಅಂತ ಆಸೆ ಇರುತ್ತೆ. ಬೆಳೀತಾ ಬೆಳೀತಾ ಬಂದ ಹಾಗೆ ಸುಖವಾಗಿದ್ದರೆ ಒಳ್ಳೆಯದು ಅಂತ ಅನ್ನಿಸ್ತದೆ. ಸುಖವಾಗಿದ್ದರೆ ಒಳ್ಳೆಯದೇನು ಅಂತಂದರೆ ಈ ಪೊಲೀಸ್ ಕೆಲಸ, ಈ ಬೆವರು ಸುರಿಸೋ ಕೆಲಸ, ರಾತ್ರಿ ಆಗೋದಿಲ್ಲ. ಈಗ ನಿಮಗೆ ಟ್ರೈನಿಂಗ್ ನೋಡಿ, ಅವ್ರು ಹೇಳ್ತಿದ್ರು ಶಶಿಕುಮಾರ್ ಅವರು, ಬೆಳಿಗ್ಗೆ 6 ಗಂಟೆ ಅಂದರೆ ಆದರೆ 12 ಗಂಟೆವರೆಗೆ ಟ್ರೈನಿಂಗ್ ಅಂತ. ನಾನು ಕೇಳಿ ಎಷ್ಟು ಜನ ಓಡೋಗಿದ್ದಾರೆ ಅಂತ ಕೇಳಿದೆ, ಯಾರು ಹೋಗಲಿಲ್ಲ ಅಂತ ಹೇಳಿದರು. ಬೆಸ್ಟ್ ಪ್ರಾಸ್ತಾವಿಕವಾಗಿ ಮಾತನಾಡಿದ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್, ಪೊಲೀಸ್ ಆಕಾಂಕ್ಷಿಗಳ ತರಬೇತಿ ಕಾರ್ಯಾಗಾರಕ್ಕೆ 734 ಅಭ್ಯರ್ಥಿಗಳು ನೋಂದಣಿಯಾಗಿದ್ದು ಅವರಲ್ಲಿ 206 ಮಂದಿಯನ್ನ ಆಯ್ಕೆ ಮಾಡಿ ಒಂದು ತಿಂಗಳ ಕಾಲ ತರಬೇತಿಯನ್ನ ನೀಡಲಾಯಿತು ಎಂದು ಹೇಳಿದರು. ಶಾಂತಿ ಕಿರಣ ಸಂಸ್ಥೆ ಅಲ್ಲಿ ಒಂದು ಹೋದಾಗ ನಮಗೆ ಸುಮಾರು 60-70 ಜನಕ್ಕೆ ಒಂದು ಅವರದೇ ಹಾಸ್ಟೆಲ್ ಇತ್ತು. ಆ ಹಾಸ್ಟೆಲ್ಗಳಲ್ಲಿ ಅವರು ಧಾರ್ಮಿಕವಾಗಿ ಯಾರು ಗುರುತಿಸಿಕೊಂಡಿದ್ದಾರೆ ಅವ್ರಿಗೆ ಟ್ರೈನ್ ಮಾಡುವಂತ ಒಂದು ವ್ಯವಸ್ಥೆ. ಆದರೆ ಇವಾಗ ಸದ್ಯ ಕೋವಿಡ್ ಪರಿಸ್ಥಿತಿ ಇರೋದ್ರಿಂದ ಅದನ್ನು ಮಾಡ್ತಾ ಇಲ್ಲ ಅಂತಂದಾಗ ಬಹಳಷ್ಟು ಸುಸಜ್ಜಿತ. ಅಲ್ಲೇನೂ ಮಾಡಿಲ್ಲ ನಾವು, ಒಂದು ಬೆಡ್ ಸ್ಪ್ರೆಡ್ಡು ಪಿಲ್ಲೋ ಕೂಡ ತೊಗೊಂಡೋಗಿಲ್ಲ, ಒಂದು ಬಕೆಟು ಚಂಬು ಏನೂ ತೊಗೊಂಡೋಗಿಲ್ಲ. ಆ್ಯಸ್ ಸಚ್ ಯಾರಿದ್ದಾರೆ ಆಕಾಂಕ್ಷಿಗಳು ಅವ್ರು ಹೋಗ್ಬಿಟ್ಟು ಅಲ್ಲಿ ಉಳ್ಕೊಂಡು ಮನೇಲಿ ಇದ್ದಂಗೆ ಇದ್ದಾರೆ. ಹೌದಲ್ಲ, ಹೆಣ್ಮಕ್ಳಲ್ಲಿ ಅಲ್ಲೇ ಇದ್ದೀರಲ್ಲ, ಹೋಗ್ತಿರಲ್ಲ ನಾನು ಹೇಳೋದು, ಎಲ್ಲ ವ್ಯವಸ್ಥಿತವಾಗಿತ್ತಲ್ಲ. ಮೋಸ್ಟ್ಲಿ ಯಾವುದೋ ಒಂದು ಒಳ್ಳೆ ಬೇರೆ ರಾಜ್ಯಗಳಲ್ಲೋ ಅಥವಾ ಬೇರೆ ದೇಶಗಳಲ್ಲೋ ಒಂದು ಅಕಾಮಡೇಷನ್ ಜೊತೆ ರೆಸಾರ್ಟ್ಗಳಿಗೆ ಹೋದಾಗ ಯಾವ ರೀತಿ ಫೀಲಿಂಗ್ ಇರುತ್ತೋ ಅಷ್ಟು ಸುಸಜ್ಜಿತವಾದಂತಹ ಒಂದು ವ್ಯವಸ್ಥೆಯನ್ನು ಒದಗಿಸಿಕೊಟ್ರು. ಅವರಿಗೆ ಕೂಡ ನಾನು ಕಾರ್ಯಕ್ರಮದಲ್ಲಿ ಕೆನರಾ ಕಾಲೇಜಿನ ಪ್ರಾಧ್ಯಾಪಕ ಡಾಕ್ಟರ್ ಪ್ರಶಾಂತ್ ಭಟ್, ಸಂತ ಅಲೋಶಿಯಸ್ ಕಾಲೇಜಿನ ರೆಕ್ಟರ್ ಮೆಲ್ವಿನ್ ಜೋಸ್ ಪಿಂಟು, ಇಸ್ಕಾನ್ ಕಾರ್ಯದರ್ಶಿ ಸನಂದನ ದಾಸ್, ಕುಡುಪು ಅನಂತ ಪದ್ಮನಾಭ ದೇವಸ್ಥಾನದ ಪ್ರಮುಖರಾದ ಭಾಸ್ಕರ್ ಕೆ, ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಿಷಿಕೇಶ್ ಸೋನಾವಣೆ, ಡಿಸಿಪಿಗಳಾದ ಹರಿರಾಮ್ ಶಂಕರ್, ಬಿಪಿ ದಿನೇಶ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಶರತ್ ಸಾಲ್ಯಾನ್, V4 ನ್ಯೂಸ್, ಮಂಗಳೂರು.